ಹಾಯ್ ಫ್ರೆಂಡ್ಸ್, ಇದು ಮಸ್ತ್ಮಗ.com ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಪಶ್ಚಿಮ ಆಫ್ರಿಕನ್ ದೇಶ ಗ್ಯಾಂಬಿಯಾದಲ್ಲಿ 66 ಮಕ್ಕಳು ಕಿಡ್ನಿ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ. ಈ ಸಾವುಗಳಿಗೆ ಭಾರತದಲ್ಲಿ ಉತ್ಪಾದನೆಯಾಗಿರೋ ಕೆಮ್ಮು ಮತ್ತು ಶೀತದ 4 ಸಿರಪ್ಗಳು ಕಾರಣ ಇರಬಹುದು ಅಂತ ವಿಶ್ವ ಆರೋಗ್ಯ ಸಂಸ್ಥೆ WHO ಅನುಮಾನ ವ್ಯಕ್ತಪಡಿಸಿದೆ. ಕೆಮ್ಮು ಹಾಗೂ ಶೀತಕ್ಕೆ ಬಳಸೋ ಈ 4 ಸಿರಪ್ಗಳು ಭಾರತದ ಹರಿಯಾಣದಲ್ಲಿರೋ ಮೇಡನ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್ನಲ್ಲಿ ಉತ್ಪಾದನೆಯಾಗಿವೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಮುಖ್ಯಸ್ಥ ಟೆಡ್ರೋಸ್ ಗೆಬ್ರಿಯಾಸಿಸ್ ಅಧನಾಮ್ ಹೇಳಿದ್ದಾರೆ. ಜೊತೆಗೆ ಈ ವಿಚಾರದ ಕುರಿತು ಭಾರತದಲ್ಲಿನ ಕಂಪನಿ ಹಾಗೂ ಅಧಿಕಾರಿಗಳೊಂದಿಗೆ ಮಾತಾಡಿ ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಈ ರೀತಿ ಕೇಸ್ಗಳು ಕೇವಲ ಗ್ಯಾಂಬಿಯಾದಲ್ಲಿ ಮಾತ್ರ ಪತ್ತೆಯಾಗಿವೆ. ಆದರೆ ಈ ಕಂಪನಿಯ ಔಷಧಿಗಳನ್ನು ಇತರ ದೇಶಗಳಿಗೂ ವಿತರಣೆ ಮಾಡಿರಬಹುದು, ಎಚ್ಚರಿಕೆಯಿಂದ ಇರಿ ಅಂತ ಗೆಬ್ರಿಯಾಸಿಸ್ ಹೇಳಿದ್ದಾರೆ. ಗ್ಯಾಂಬಿಯಾದ ಆರೋಗ್ಯ ಸಚಿವಾಲಯ ಈ ಕ್ಷಣಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಮಕ್ಕಳ ಸಾವುಗಳಿಗೆ ಕಾರಣವಾಗಿರೋ ಔಷಧಿಗಳಲ್ಲಿ ಪ್ರೊಮೆಥಾಜಿನ್ ಓರಲ್ ಸೊಲ್ಯೂಷನ್, ಕಾಫೆಕ್ಸ್ ಮಾಲಿನ್ ಬೇಬಿ ಕಾಫ್ ಸಿರಪ್, ಮ್ಯಾಕಾಫ್ ಕಾಫ್ ಸಿರಪ್ ಹಾಗೂ ಮ್ಯಾಗ್ರಿಪ್ ಅಂಡ್ ಕೋಲ್ಡ್ ಸಿರಪ್ಗಳು ಸೇರಿವೆ. ಗೊತ್ತಾಗ್ತಿದ್ದ ಹಾಗೆ ಔಷಧಿಗಳ ಸ್ಯಾಂಪಲನ್ನು ಲ್ಯಾಬ್ ಟೆಸ್ಟ್ಗೆ ಕಳಿಸಲಾಗಿದೆ. ಅವುಗಳಲ್ಲಿ ಈ ಡೈಥಲೀನ್ ಗ್ಲೈಕೋಲ್ ಮತ್ತು ಏಥಲೀನ್ ಗ್ಲೈಕೋಲ್ ಅನ್ನೋ ಟಾಕ್ಸಿಕ್ ಅಂದರೆ ವಿಷಕಾರಿ ಎಲಿಮೆಂಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿರೋದು ಲ್ಯಾಬ್ ರಿಪೋರ್ಟಲ್ಲೂ ಕೂಡ ಗೊತ್ತಾಗಿದೆ ಅಂತ ವರದಿಯಾಗಿದೆ. ಇವುಗಳ ಸೇವನೆಯಿಂದ ಕಿಬ್ಬೊಟ್ಟೆ ನೋವು, ವಾಂತಿ, ಮೂತ್ರ ವಿಸರ್ಜನೆಗೆ ಸಮಸ್ಯೆ, ತೀವ್ರ ಕಿಡ್ನಿ ಸಮಸ್ಯೆ ಉಂಟಾಗಿ ಸಾವು ಕೂಡ ಸಂಭವಿಸಬಹುದು ಅಂತ ಹೇಳಲಾಗ್ತಿದೆ. ಅಂದಹಾಗೆ ಗ್ಯಾಂಬಿಯಾದಲ್ಲಿ ಜುಲೈನಲ್ಲಿ ಈ ರೀತಿ ಸಿರಪ್ ತೆಗೆದುಕೊಂಡ 5 ವರ್ಷದೊಳಗಿನ ಮಕ್ಕಳು 3 ರಿಂದ 5 ದಿನಗಳ ಒಳಗೆ ಸಾವನ್ನಪ್ಪಿದ್ವು. ಇವರ ಸಂಖ್ಯೆ ಆಗಸ್ಟ್ನಲ್ಲಿ 28ಕ್ಕೆ ಏರಿಕೆಯಾಗಿತ್ತು. ಇದೀಗ 66ಕ್ಕೆ ಏರಿಕೆಯಾಗಿ ತೀವ್ರ ಆತಂಕ ಸೃಷ್ಟಿ ಮಾಡಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಸೆಪ್ಟೆಂಬರ್ 29ನೇ ತಾರೀಕು ಈ ಸಿರಪ್ಗಳ ಬಗ್ಗೆ ಡ್ರಗ್ ಕಂಟ್ರೋಲರ್ ಆಫ್ ಇಂಡಿಯಾಗೆ DCGIಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಕೂಡಲೇ ಸೆಂಟ್ರಲ್ ಡ್ರಗ್ ಸ್ಟ್ಯಾಂಡರ್ಡ್ ಕಂಟ್ರೋಲ್ ಆರ್ಗನೈಸೇಷನ್ ಈ ಬಗ್ಗೆ ತನಿಖೆ ಶುರು ಮಾಡಿದೆ ಅಂತ ಭಾರತದ ಆರೋಗ್ಯ ಇಲಾಖೆ ಹೇಳಿತು. ಆದರೆ ಸಾವುಗಳಿಗೆ ಖಚಿತ ಕಾರಣವನ್ನ ವಿಶ್ವ ಆರೋಗ್ಯ ಸಂಸ್ಥೆಯನ್ನು ಕೂಡ ಕ್ಲಿಯರ್ ಮಾಡಿಲ್ಲ. ಹಾಗೆ ಉತ್ಪನ್ನಗಳ ಲೇಬಲ್ ಹಾಗೂ ಅವುಗಳ ಫೋಟೋವನ್ನು ಇನ್ನೂ ವಿಶ್ವ ಆರೋಗ್ಯ ಸಂಸ್ಥೆ ಶೇರ್ ಮಾಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಯುಕ್ರೇನ್ನಲ್ಲಿನ 4 ಪ್ರದೇಶಗಳನ್ನು ರಷ್ಯಾ ತನ್ನ ಟೆರಿಟರಿಗೆ ಸೇರಿಸಿಕೊಂಡ ನಂತರ ಪಾಶ್ಚಿಮಾತ್ಯ ದೇಶಗಳು ಹೆಚ್ಚಿನ ಪ್ರತಿರೋಧವನ್ನು ವ್ಯಕ್ತಪಡಿಸಿವೆ. ರಷ್ಯಾ ಮೇಲೆ ಇನ್ನಷ್ಟು ಅಧಿಕ ನಿರ್ಬಂಧಗಳನ್ನು ಹೇರೋಕೆ ಮುಂದಾಗಿವೆ. ಯುದ್ಧಕ್ಕೆ ಬೇಕಾದ ಹಣ ರಷ್ಯಾಗೆ ತೈಲ ಪೂರೈಕೆಯಿಂದ ಸಿಗುತ್ತೆ. ಸೊ ತೈಲ ರಫ್ತಿನ ಮೇಲೆ ನಿರ್ಬಂಧ ಹೇರಿ ರಷ್ಯಾಗೆ ಪೆಟ್ಟು ಕೊಡೋಕೆ ಯುರೋಪಿಯನ್ ಒಕ್ಕೂಟ ಮುಂದಾಗಿತ್ತು. ಆದರೆ ಈಗ ಅದರ ಪ್ಲಾನ್ ಉಲ್ಟಾ ಆಗಿದೆ. ಯಾಕಂದ್ರೆ ಸೌದಿ ಅರೇಬಿಯಾ ನೇತೃತ್ವದ ಒಪೆಕ್ ಪ್ಲಸ್ ಗುಂಪು ತೈಲ ಉತ್ಪಾದನೆಯನ್ನು ಕಮ್ಮಿ ಮಾಡೋದಾಗಿ, ಜೊತೆಗೆ ಪೂರೈಕೆಯಲ್ಲೂ ಕೂಡ ಕಡಿತ ಮಾಡೋದಾಗಿ ಹೇಳಿದೆ. ಇದರದ್ದು ಏನಾಗುತ್ತೆ, ಶಾರ್ಟೇಜ್ ಉಂಟಾಗುತ್ತೆ. ಶಾರ್ಟೇಜ್ ಆದಾಗ ಏನಾಗುತ್ತೆ, ಬೆಲೆ ಜಾಸ್ತಿನೇ ಆಗುತ್ತೆ. ಅಂದಹಾಗೆ ಈ ಒಪೆಕ್ ಪ್ಲಸ್ ಗುಂಪಿನಲ್ಲಿ ರಷ್ಯಾ ಕೂಡ ಇದೆ. ಆಲ್ರೆಡಿ ಸಂಕಷ್ಟದಲ್ಲಿರೋ ತೈಲ ಮಾರುಕಟ್ಟೆ ಮೇಲೆ ಈ ಕ್ರಮ ದೊಡ್ಡ ಕೆಟ್ಟ ಪರಿಣಾಮ ಉಂಟು ಮಾಡುತ್ತೆ. ಪ್ರತಿದಿನ ಉತ್ಪಾದನೆ ಆಗೋ ಒಟ್ಟು ತೈಲದಲ್ಲಿ 20 ಲಕ್ಷ ಬ್ಯಾರೆಲ್ಗಳಷ್ಟು ಕಮ್ಮಿ ಉತ್ಪಾದನೆ ಮಾಡೋದಾಗಿ ಸೌದಿ ಹೇಳಿದೆ. ಕೊರೋನಾ ಪ್ಯಾಂಡಮಿಕ್ ನಂತರ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಕಡಿತಗೊಳಿಸಲಾಗಿದೆ. ಇದರಿಂದ ರಷ್ಯಾ ಜೊತೆ ಸೇರಿಕೊಂಡು ಸೌದಿ ತೈಲ ಮಾರುಕಟ್ಟೆಯನ್ನು ಕಂಟ್ರೋಲ್ ಮಾಡೋಕೆ ನೋಡ್ತಾ ಇದೆ. ಈ ಕ್ರಮದಿಂದ ಅದು ಕನ್ಫರ್ಮ್ ಆಗಿದೆ. ಈ ನಿರ್ಧಾರಕ್ಕೆ ಕೇಳಿ ಬರ್ತಿರೋ ಟೀಕೆಗಳನ್ನು ಸೌದಿ ಕೇರ್ ಮಾಡ್ತಾ ಇಲ್ಲ. ಪಾಶ್ಚಿಮಾತ್ಯ ದೇಶಗಳು ಯಾವಾಗಲೂ ಕೂಡ ನಮ್ಮನ್ನು ಟೀಕೆ ಮಾಡುವಾಗ ವೆಲ್ತ್ ಆರೋಗ್ಯನ್ಸಿ ಅಂದರೆ ದುಡ್ಡಿನ ಅಹಂಕಾರದಲ್ಲಿ ಮಾತನಾಡ್ತಾರೆ ಅಂತ ಸೌದಿ ತಿರುಗೇಟು ಕೊಟ್ಟಿದೆ. ಒಪೆಕ್ ಪ್ಲಸ್ನ ಈ ನಿರ್ಧಾರದಿಂದ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ತುಂಬಾ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಅಂತ ಅಲ್ಲಿನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವನ್ ಅವರ ಹೇಳಿಕೆಯಲ್ಲಿ ಗೊತ್ತಾಗ್ತಾ ಇದೆ. ಈಗಾಗಲೇ ಗಗನಕ್ಕೇರಿರೋ ತೈಲ ಬೆಲೆಗಳಿಂದ ಹಲವಾರು ದೇಶಗಳು ಭಾರತ ಸೇರಿದಂತೆ ಸಂಕಷ್ಟದಲ್ಲಿವೆ. ಇದರ ಮಧ್ಯೆ ಈ ಕ್ರಮ ಜಗತ್ತಿನ ಆರ್ಥಿಕತೆ ಮೇಲೆ ದೊಡ್ಡ ಹೊಡೆತ ಉಂಟು ಮಾಡುತ್ತೆ ಅಂತ ಅಮೆರಿಕ ಈಗ ಹೇಳ್ತಾ ಇದೆ. ಅಂದಹಾಗೆ ಜುಲೈನಲ್ಲಿ ಸೌದಿಗೆ ಪ್ರವಾಸ ಮಾಡಿದ್ದ ಬೈಡೆನ್ ತೈಲ ಉತ್ಪಾದನೆಯನ್ನು ಬೂಸ್ಟ್ ಮಾಡೋ ಬಗ್ಗೆ ಚರ್ಚೆ ನಡೆಸಿದರು. ಜಾಸ್ತಿ ಪ್ರೊಡಕ್ಷನ್ ಮಾಡಿ, ಸಾಕಷ್ಟು ತೈಲ ಇರೋ ಥರ ನೋಡ್ಕೊಳ್ಳಿ, ಬೆಲೆ ಕಂಟ್ರೋಲ್ನಲ್ಲಿರುತ್ತೆ ಅಂತ ಹೇಳಿ ಪುಸಲಾಯಿಸಿ ಬಂದಿದ್ರು. ಆದರೆ ಸೌದಿಯ ಯುವರಾಜ ಕೇರೆ ಮಾಡಿಲ್ಲ. ಇರಾನ್ನಲ್ಲಿ ನಡೀತಾ ಇರೋ ಹಿಜಾಬ್ ವಿರೋಧಿ ಪ್ರತಿಭಟನೆಗಳಿಗೆ ಒಬ್ಬರ ನಂತರ ಇನ್ನೊಬ್ಬರಂತೆ ಹಲವಾರು ದೇಶಗಳ ಸೆಲೆಬ್ರಿಟಿಗಳು, ರಾಜಕೀಯ ವ್ಯಕ್ತಿಗಳಿಂದ ಬೆಂಬಲ ಸಿಗ್ತಾ ಇದೆ. ಇದೀಗ ಯುರೋಪ್ನ ಸ್ವೀಡನ್ ಸಂಸದೆ ಅಬೀರ್ ಅಲ್ ಸಹ್ಲಾನಿ ಕೂಡ ತಮ್ಮ ತಲೆ ಕೂದಲನ್ನು ಕಟ್ ಮಾಡಿಕೊಳ್ಳೋ ಮೂಲಕ ಇರಾನ್ ಮಹಿಳೆಯರಿಗೆ ಬೆಂಬಲ ಕೊಟ್ಟಿದ್ದಾರೆ. ಇರಾನ್ನಲ್ಲಿ ಮಹಿಳೆ ಹಾಗೂ ಪುರುಷರ ವಿರುದ್ಧ ನಡೀತಿರೋ ಎಲ್ಲ ಹಿಂಸೆಗಳು ತಕ್ಷಣವೇ ಕೊನೆಗೊಳ್ಳಬೇಕು ಅಂತ ಸಂಸದೆ ಆಗ್ರಹ ಮಾಡಿದ್ದಾರೆ. ಇನ್ನೊಂದು ಕಡೆ ಇರಾನ್ನ ಶಾಲೆಯೊಂದರಲ್ಲಿ ಡೆತ್ ಟು ಖಮೇನಿ ಅಂದರೆ ಇವರು ಸಾಯಿ ನಮ್ಮ ಸುಪ್ರೀಂ ಲೀಡರ್ ಅಂತ ಘೋಷಣೆಗಳನ್ನು ಕೂಗಿ ಹೆಣ್ಣು ಮಕ್ಕಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಸ್ಲಾಮಿಕ್ ರೆವಲ್ಯೂಷನರಿ ಪಡೆಯಾದ ಬಸೀಜ್ನ ಸದಸ್ಯನೊಬ್ಬನನ್ನು ಶಾಲೆ ಕರೆಸಲಾಗಿತ್ತು.
ಈ ವೇಳೆ ಮಕ್ಕಳು ಬಸೀಜ್ ಗೆಟ್ ಲಾಸ್ಟ್ ಅಂತ ಹಾಗೆ ಈ ಖಮೀನಿ ಸಾಯಬೇಕು ಅಂತ ಘೋಷಣೆಗಳನ್ನು ಕೂಗಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಇಷ್ಟೆಲ್ಲ ಆಗ್ತಿರೋ ಇರಾನ್ನಲ್ಲಿ 5.4 ತೀವ್ರತೆಯ ಭೂಕಂಪನ ಕೂಡ ಉಂಟಾಗಿದೆ. ನಾಗರಿಕವಾಗೂ ಕೂಡ ಭೂಕಂಪನ ಆಗ್ತಾ ಇದೆ, ಪ್ರಾಕೃತಿಕವಾಗೂ ಭೂಕಂಪನ ಆಗಿದೆ. ಘಟನೆಯಲ್ಲಿ 500ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಹೊಸ ರ್ಯಾಲಿ ಮಾಡೋದಾಗಿ ಕರೆ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದ ಸರ್ಕಾರ ಖಾನ್ ಏನಾದರೂ ರ್ಯಾಲಿ ಮಾಡಿದ್ರೆ ಸೇನೆಯನ್ನು ನಿಯೋಜನೆ ಮಾಡೋದಾಗಿ ಹೇಳಿದ್ದಾರೆ. ರಾಜಧಾನಿ ಇಸ್ಲಾಮಾಬಾದ್ನ ರೆಡ್ ಝೋನ್ನಲ್ಲಿ ಸೇನೆಯನ್ನು ನಿಯೋಜಿಸಿ ಪ್ರತಿಭಟನಾಕಾರರು ನಗರವನ್ನು ಪ್ರವೇಶ ಮಾಡದಂತೆ ತಡೆಯಲಾಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ವರದಿ ಆಗ್ತಾ ಇದೆ. ಪಾಕಿಸ್ತಾನದಲ್ಲಿ ಯಾವುದೇ ಕಾರಣಕ್ಕೂ ಇಮ್ರಾನ್ ಖಾನ್ರ PTI ಪಕ್ಷ ಇಸ್ಲಾಮಾಬಾದ್ನ ಎಂಟರ್ ಆಗೋಕೆ ನಾವು ಬಿಡೋದಿಲ್ಲ ಅಂತ ಪಾಕ್ನ ಇಂಟೀರಿಯರ್ ಮಿನಿಸ್ಟರ್ ರಾಣಾ ಸನಾವುಲ್ಲಾ ಹೇಳಿದ್ದಾರೆ. ಅಂದಹಾಗೆ ನಿನ್ನೆ ಅಷ್ಟೇ ಫುಲ್ ಪ್ರಿಪರೇಷನ್ ಮಾಡಿಕೊಂಡೆ ಹಕೀಕಿ ಆಜಾದಿ ಮಾರ್ಚ್ ಅಂದರೆ ಸ್ವತಂತ್ರ ಯಾತ್ರೆ ಮಾಡ್ತೀವಿ ಅಂತ ಖಾನ್ ಎಚ್ಚರಿಕೆ ನೀಡಿದರು. ಜಾಗತಿಕ ಸಮಸ್ಯೆಯಾಗಿ ಕಾಡ್ತಿರೋ ಬಡತನ ನಿರ್ಮೂಲನೆಗೆ ಮಾಡ್ತಾ ಇದ್ದ ಪ್ರಯತ್ನಗಳಿಗೆ ಕೊರೋನಾ ಕಾರಣದಿಂದ ಹಿನ್ನಡೆ ಆಗಿದೆ ಅಂತ ವರ್ಲ್ಡ್ ಬ್ಯಾಂಕ್ ಹೇಳಿದೆ. ಇದರಿಂದ 2030 ಬಡತನ ಸಮಸ್ಯೆಯನ್ನು ನಿವಾರಣೆ ಮಾಡೋಕ್ಕೆ ಹಾಕೊಂಡಿದ್ದ ಗುರಿ ತಲುಪೋಕೆ ಸಾಧ್ಯ ಆಗಲ್ಲ ಅಂತ ವಿಶ್ವ ಬ್ಯಾಂಕ್ ಹೇಳಿದೆ. ಅಂದಹಾಗೆ ಪ್ಯಾಂಡಮಿಕ್ ಟೈಮ್ನಲ್ಲಿ ಬಡತನ ತೀರಾ ಹೆಚ್ಚಾಗಿದೆ. 2020ರಲ್ಲಿ ಸುಮಾರು 7 ಕೋಟಿ ಜನ ತೀವ್ರ ಬಡತನಕ್ಕೆ ಗುರಿಯಾಗಿದ್ದಾರೆ. ಈ ಏರಿಕೆ 1990ರ ನಂತರ ಆದಂಥ ಅತಿದೊಡ್ಡ ಏರಿಕೆ ಅಂತ ವರ್ಲ್ಡ್ ಬ್ಯಾಂಕ್ ತನ್ನ ವರದಿಯಲ್ಲಿ ಹೇಳಿದೆ. ಜೊತೆಗೆ ಈ ವರ್ಷದ ಕೊನೆಯಲ್ಲಿ 9.5 ಕೋಟಿ ಜನ ಬಡತನವನ್ನು ಫೇಸ್ ಮಾಡಲಿದ್ದಾರೆ ಅಂತ ಕೂಡ ವರ್ಲ್ಡ್ ಬ್ಯಾಂಕ್ ಹೇಳಿದೆ. ಜೊತೆಗೆ ಬಡತನದಿಂದ ಜನರನ್ನು ಕಾಪಾಡೋಕೆ ವರ್ಲ್ಡ್ ಬ್ಯಾಂಕ್ ಹಾಕಿಕೊಂಡಿರೋ ಯೋಜನೆಗೆ ಯುಕ್ರೇನ್ ಯುದ್ಧ, ಹಣದುಬ್ಬರ, ನಿಧಾನವಾಗಿ ಆಗ್ತಿರೋ ಜಾಗತಿಕ ಬೆಳವಣಿಗೆ, ಗ್ರೋತ್ ತುಂಬ ಸ್ಲೋ ಆಗಿರೋದು, ಎಲ್ಲ ಬೆಳವಣಿಗೆಗಳು ಕೂಡ ಸಮಸ್ಯೆಯಾಗಿ ಕಾಡ್ತಾ ಇದೆ ಅಂತ ವಿಶ್ವ ಬ್ಯಾಂಕ್ ಹೇಳಿದೆ. ಇಂಗ್ಲೆಂಡ್ನ ಲೆಸಿಸ್ಟರ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ್ ನಡುವೆ ಮ್ಯಾಚ್ ಟೈಮ್ನಲ್ಲಿ ನಡೆದಂತಹ ಗಲಭೆಗೆ ನಿಯಂತ್ರಣ ಇರದ ವಲಸೆ ಅಂದರೆ ಅನ್ಕಂಟ್ರೋಲ್ಡ್ ಇಮಿಗ್ರೇಷನ್ನೇ ಮುಖ್ಯ ಕಾರಣ ಅಂತ ಅಲ್ಲಿನ ಭಾರತೀಯ ಮೂಲದ ಗೃಹ ಸಚಿವೆ ಸುಯೆಲ್ಲಾ ಬ್ರೆವರ್ಮನ್ ಹೇಳಿದ್ದಾರೆ. ಪೂರ್ವ ಇಂಗ್ಲೆಂಡ್ನಲ್ಲಿ ಹಿಂದೂ ಮುಸ್ಲಿಂ ಗುಂಪಿನ ನಡುವೆ ನಡೆದಂಥ ಘರ್ಷಣೆ ಬಗ್ಗೆ ಮಾತನಾಡಿದ ಬ್ರೆವರ್ಮನ್ ಈ ರೀತಿ ಹೇಳಿದ್ದಾರೆ. ದೇಶಕ್ಕೆ ಬರೋ ಹೆಚ್ಚಿನ ಸಂಖ್ಯೆಯ ಹೊಸಬರನ್ನ ಅಂದರೆ ವಲಸಿಗರನ್ನ ಒಂದುಗೂಡಿಸೋಕೆ ವಿಫಲ ಆದ ಕಾರಣ ಇಂಥ ಸಂಘರ್ಷಗಳು ಆಗ್ತಾ ಇವೆ ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ಸಂಘರ್ಷಗಳಿಗೆ ಯುಕೆಯಲ್ಲಿ ಜಾಗ ಇಲ್ಲ ಅಂತ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂಧನ ಬಳಕೆಯನ್ನ ಕಮ್ಮಿ ಮಾಡೋಕೆ ಸಾರ್ವಜನಿಕ ಕಚೇರಿಗಳ ಶೌಚಾಲಯಗಳಲ್ಲಿ ಬಿಸಿ ನೀರಿನ ಪೂರೈಕೆಯನ್ನ ಫ್ರಾನ್ಸ್ ಸರ್ಕಾರ ನಿಲ್ಲಿಸಿದೆ. ಜೊತೆಗೆ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಟೆಂಪರೇಚರ್ ಅನ್ನ 1 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಮ್ಮಿ ಮಾಡುವಂತೆ ಹೇಳಿದೆ. ಜೊತೆಗೆ ದೇಶದ ಕೈಗಾರಿಕೆ, ಮನೆ ಮತ್ತು ಮುನ್ಸಿಪಲ್ ಅಧಿಕಾರಿಗಳಿಗೆ ತಮ್ಮ ಇಂಧನ ಬಳಕೆಯನ್ನು 10% ಕಟ್ ಮಾಡಬೇಕು ಅಂತ ಸೂಚನೆಗಳನ್ನು ಕೊಡಲಾಗಿದೆ. ಅಂದಹಾಗೆ ರಷ್ಯಾ ಎನರ್ಜಿ ಸಪ್ಲೈ ಕಮ್ಮಿ ಮಾಡ್ತಿರೋದ್ರಿಂದ, ಸ್ಟಾಪ್ ಮಾಡ್ತಿರೋದ್ರಿಂದ ಹಾಗೂ ಇಂಧನಗಳ ಬೆಲೆ ಏರಿಕೆ ಆಗ್ತಿರೋದ್ರಿಂದ ಫ್ರಾನ್ಸ್ ಈ ನಿರ್ಧಾರ ಕೈಗೊಂಡಿದೆ. ಸಿರಿಯಾದ ಜಿಹಾದಿ ಕ್ಯಾಂಪ್ಗಳಲ್ಲಿ ಸಿಕ್ಕಾಕೊಂಡಿದ್ದ ತನ್ನ ನಾಗರಿಕರನ್ನ ವಾಪಸ್ ಕರೆಸಿಕೊಂಡಿರುವುದಾಗಿ ಜರ್ಮನ್ ವಿದೇಶಾಂಗ ಸಚಿವೆ ಮಾಹಿತಿ ಕೊಟ್ಟಿದ್ದಾರೆ. ಇವರ ಮೇಲಿದ್ದ ಎಲ್ಲ ಕೇಸ್ಗಳನ್ನು ಬಗೆಹರಿಸಿರುವುದಾಗಿ ಅವರು ಹೇಳಿದ್ದಾರೆ. ಜಿಹಾದಿಗಳಿಂದ ಕೊಲ್ಲಲ್ಪಟ್ಟ ಹಾಗೂ ಅವರ ಸೆರೆಯಲ್ಲಿದ್ದ ಕುಟುಂಬಗಳ ಸದಸ್ಯರನ್ನ ವಾಪಸ್ ಕರೆತರೋಕೆ ಕಾರ್ಯಾಚರಣೆ ನಡೆಸಲಾಗಿತ್ತು. ಅದರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ 12 ಜನರನ್ನ ವಾಪಸ್ ಕರೆಸಿಕೊಳ್ಳಲಾಗಿದೆ. ಜಿಹಾದಿ ಗುಂಪಿಗೆ ಸೇರೋಕೆ ಇಷ್ಟಪಡೋ ಪೋಷಕರ ಆಯ್ಕೆಗಳಿಗೆ ಮಕ್ಕಳು ಜವಾಬ್ದಾರರಾಗಿರೋದಿಲ್ಲ. ಸೊ ಈ ವಿಚಾರವಾಗಿ ನನಗೆ ನೆಮ್ಮದಿ ಇದೆ, ಯಾಕಂದ್ರೆ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚಿಸದೆ ಅವ್ರನ್ನ ಸಿರಿಯಾದ ಕ್ಯಾಂಪ್ಗಳಲ್ಲಿ ಬಿಡಕ್ಕಾಗ್ತಾ ಇರಲಿಲ್ಲ ಅಂತ ಕೂಡ ಅವರು ಹೇಳಿದ್ದಾರೆ. ಇದೇ ವೇಳೆ ಮಹಿಳೆಯರು ಮತ್ತು ಅಪ್ರಾಪ್ತ ಮಕ್ಕಳು ದೇಶಕ್ಕೆ ವಾಪಸ್ಸಾದ ಮೇಲೆ ತನಿಖೆ ನಡೆಸಲಾಗುತ್ತೆ, ಹಾಗೆ ಅವ್ರನ್ನ ಬಂಧಿಸಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಇಲ್ಲಿವರೆಗೆ 6 ಕಾರ್ಯಾಚರಣೆಗಳನ್ನು ಮಾಡಿ 76 ಅಪ್ರಾಪ್ತರನ್ನು ಹಾಗೂ 26 ಮಹಿಳೆಯರನ್ನು ಸಿರಿಯಾದಿಂದ ವಾಪಸ್ ಕರ್ಕೊಂಡ್ಬರಲಾಗಿದೆ ಅಂತ ಜರ್ಮನಿ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ಅಮೆರಿಕ ತನ್ನ ವಿಮಾನ ಸಿಬ್ಬಂದಿಯ ವಿಶ್ರಾಂತಿ ಅವಧಿಯನ್ನು 1 ಗಂಟೆ ಹೆಚ್ಚಿಗೆ ಮಾಡಿದೆ. ಪ್ರಯಾಣದ ಟೈಮ್ನಲ್ಲಿ ಮೊದಲಿದ್ದ 9 ಗಂಟೆಗಳ ಟೈಮನ್ನು 10 ಗಂಟೆಗೆ ಹೆಚ್ಚಿಸಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ಆದೇಶಿಸಿದೆ. ಈ ಹೊಸ ನಿಯಮದಿಂದ ವಿಮಾನ ಸಿಬ್ಬಂದಿ ತಮ್ಮ ಕೆಲಸವನ್ನು ಇನ್ನೂ ಹೆಚ್ಚು ಎಫಿಷಿಯೆಂಟ್ ಆಗಿ ಸಮರ್ಥವಾಗಿ ಮಾಡೋಕೆ ಸಾಧ್ಯ ಆಗುತ್ತೆ ಅಂತ ಅಮೆರಿಕದ ಟ್ರಾನ್ಸ್ಪೋರ್ಟ್ ಸೆಕ್ರೆಟರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೆಕ್ಸಿಕೋ ನಗರದಲ್ಲಿ ಭಯಾನಕ ಗುಂಡಿನ ದಾಳಿಯಾಗಿದೆ. ಇದರಲ್ಲಿ ನಗರದ ಮೇಯರ್ ಸೇರಿದಂತೆ 20ಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸಿಟಿ ಹಾಲ್ನಲ್ಲಿ ಬಂದೂಕುದಾರಿಯೊಬ್ಬ ಗುಂಡು ಹಾರಿಸಿದ್ದಾನೆ. ಅಂದಹಾಗೆ ಇತ್ತೀಚೆಗೆ ಮೆಕ್ಸಿಕೋದಲ್ಲಿ ಈ ರೀತಿಯ ಇದ್ದಕ್ಕಿದ್ದಾಗೆ ಯಾರೋ ಬರೋದು ಗುಂಡು ಹಾರಿಸಿ ಹೋಗೋದು ಜಾಸ್ತಿ ಆಗ್ತಾ ಇದೆ. ಇನ್ನೊಂದು ಕಡೆ ಥೈಲ್ಯಾಂಡ್ನಲ್ಲೂ ಕೂಡ ಇಂಥದ್ದೇ ಘಟನೆಯಾಗಿದೆ. ಘಟನೆಯಲ್ಲಿ ಸುಮಾರು 34 ಜನ ಥೈಲ್ಯಾಂಡ್ನಲ್ಲೂ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಜಗತ್ತಿಗೆ ಏನಾಗ್ತಾ ಇದೆ?
ಚೀನಾದಲ್ಲಿ ಫ್ಲವರ್ ಪಾಟ್ ಒಂದು ತಪ್ಪಾಗಿ ಭಾರಿ ಮೊತ್ತಕ್ಕೆ ಮಾರಾಟ ಆಗಿದೆ. $1,900 ಅಂದ್ರೆ ಸುಮಾರು $1.5 ಲಕ್ಷ ಹೆಚ್ಚು ಕಮ್ಮಿ ಬೆಲೆ ಬಾಳೋ ಒಂದು ಪಾಟ್ ಹರಾಜಲ್ಲಿ $9 ಮಿಲಿಯನ್ ಅಂದ್ರೆ ಸುಮಾರು 73 ಕೋಟಿ ರೂಪಾಯಿಗೆ ಮಾರಾಟ ಆಗಿದೆ. ಈ ಬಗ್ಗೆ ಫ್ರಾನ್ಸ್ನ ಒಸಾನೆಟ್ ಆಕ್ಷನ್ ಅಧ್ಯಕ್ಷ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಪಾಟ್ ತುಂಬ ರೇರ್ ಅಂದರೆ ಅಪರೂಪದ ಕಲಾಕೃತಿ ಅಂತ ಬಿಡ್ಡರ್ಗಳನ್ನು ನಂಬಿಸಲಾಗಿದೆ. ಸೊ ನಿರೀಕ್ಷೆಗೂ ಮೀರಿ ಈ ಪಾಟ್ ಸೇಲ್ ಆಗಿದೆ. ತಗೊಂಡು ಬಕ್ರ ಆಗಿರೋದು ಯಾರು? ಚೀನಾದವರು. ಚೀನಾದ ಬಿಡ್ಡರ್ಗಳು ಈ ಪಾಟ್ 18ನೇ ಶತಮಾನಕ್ಕೆ ಸೇರಿದ್ದು ಅಂತ ನಂಬಿ ತಗೊಂಡಿದ್ದಾರೆ. ಅಂದಹಾಗೆ ಈ ಸುಂದರ ವಾಸ್ 9 ಡ್ರ್ಯಾಗನ್ಗಳು ಮತ್ತು ಮೋಡಗಳಿಂದ ಅಲಂಕರಿಸಲ್ಪಟ್ಟಿದೆ. ಗೋಳಾಕಾರದ ದೇಹ ಮತ್ತು ಉದ್ದವಾದ ಸಿಲಿಂಡರ್ ಆಕಾರದ ಕುತ್ತಿಗೆಯನ್ನು ಇದು ಹೊಂದಿದೆ. ತಗೊಂಡೀಗ ಫೂಲ್ಸ್ ಆಗಿದ್ದಾರೆ. ಈ ವರ್ಷದ ರಸಾಯನಶಾಸ್ತ್ರ ಕ್ಷೇತ್ರದಲ್ಲಿ 3 ವಿಜ್ಞಾನಿಗಳಿಗೆ ಪ್ರತಿಷ್ಠಿತ ನೊಬೆಲ್ ಪ್ರಶಸ್ತಿ ಘೋಷಣೆಯಾಗಿದೆ. ಮಾರ್ಟನ್ ಮೆಲ್ಡಲ್, ಬೆರ್ರಿ ಶಾರ್ಪ್ಲೆಸ್ ಮತ್ತು ಕ್ಯಾರೋಲಿನ್ ಬಾರ್ಟೋಜಿ ತಮ್ಮ ಕ್ಲಿಕ್ ಕೆಮಿಸ್ಟ್ರಿ ಮತ್ತು ಬಯೋ ಆರ್ಥೋಗೋನಲ್ ಕೆಮಿಸ್ಟ್ರಿ ಅನ್ನೋ ವಿಷಯದ ಬಗ್ಗೆ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ನಾಳೆ ನೊಬೆಲ್ ಶಾಂತಿ ಪ್ರಶಸ್ತಿ ಘೋಷಣೆಯಾಗುತ್ತೆ. ನಿನ್ನೆ ಭೌತಶಾಸ್ತ್ರ ಕ್ಷೇತ್ರದಲ್ಲಿ 3 ವಿಜ್ಞಾನಿಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿತ್ತು. ಜಗತ್ತಲ್ಲಿ ಇನ್ನೂ ಏನೆಲ್ಲ ಆಗ್ತಾ ಇದೆ ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕ್ವಿಕ್ ರೌಂಡ್ ಅಪ್ ನಲ್ಲಿ ಜಗತ್ತಿನ ಅತ್ಯಂತ ಹಿರಿಯ ನಾಯಿ ಎನಿಸಿಕೊಂಡಿದ್ದ ಪೆಬಲ್ಸ್ ತನ್ನ 22ನೇ ವಯಸ್ಸಲ್ಲಿ ಮೃತಪಟ್ಟಿದೆ. ಮಾರ್ಚ್ 28, 2000ನೇ ಇಸವಿಯಲ್ಲಿ ಹುಟ್ಟಿದ್ದ ಈ ನಾಯಿ ಅಕ್ಟೋಬರ್ 3ನೇ ತಾರೀಕು ಕೊನೆಯುಸಿರೆಳೆದಿದೆ. ಇಂಗ್ಲೆಂಡ್ನ ರಾಜ 3ನೇ ಚಾರ್ಲ್ಸ್ರ ಪಟ್ಟಾಭಿಷೇಕ ಕಾರ್ಯಕ್ರಮ ಮುಂದಿನ ವರ್ಷ ಜೂನ್ 3ನೇ ತಾರೀಕು ನಡೆಯುತ್ತೆ ಅಂತ ವರದಿಯಾಗಿದೆ. ಚೀನಾ ಸೇರಿದಂತೆ ಯುರೋಪ್ ರಾಷ್ಟ್ರಗಳಲ್ಲಿ ಉಂಟಾಗಿರೋ ಬರಗಾಲ ಹ್ಯೂಮನ್ ಇಂಡ್ಯೂಸ್ಡ್ ಅಥವಾ ಮಾನವ ಪ್ರೇರಿತ, ಮಾನವ ನಿರ್ಮಿತ ಕೆಲವೊಂದಷ್ಟು ಬದಲಾವಣೆಗಳಿಂದ ಇದಾಗ್ತಾ ಇದೆ. ಪ್ರತಿ ವರ್ಷಕ್ಕಿಂತ 20 ಪಟ್ಟು ಜಾಸ್ತಿ ಆಗಿದೆ ಇದು ಅಂತ ಅಂತಾರಾಷ್ಟ್ರೀಯ ವಿಜ್ಞಾನಿಗಳ ತಂಡ ಹೇಳಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಕಿಡ್ನಾಪ್ ಆಗಿದ್ದ ಭಾರತೀಯ ಕುಟುಂಬದ 4 ಸದಸ್ಯರು ಇದೀಗ ಶವವಾಗಿ ಪತ್ತೆಯಾಗಿದ್ದಾರೆ. ಕುಟುಂಬ ನಮ್ಮ ಏನು ಭಯ ಇತ್ತು ಹಾಗೆ ಆಗಿ ಹೋಗಿದೆ, ಅತ್ಯಂತ ದುಃಖದ ಸಂಗತಿ ಅಂತ ಫ್ಯಾಮಿಲಿ ಹೇಳ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.